ड्रैगर हिड़ मारकास्त्र हल्ले भीकर हत्या मालाते फोटो तरलु होगिद्द वेळे अटैक माडि भीकर हत्ये माडलागिदे। मारकास्त्रगळिंद हल्ले माडि भीकर हत्ये गैलागिदे। फोटो तरलु होगिद्द वेळे कारिनल्लि बंदु अटैक माडिदारे। आनेकल तालूकिन केंपु दोम्मसंद्रदल्लि नडेदिरुवंत घटने इदु। कार्नल बंदिदंत दुष्कर्मिगळिंद अटैक माडलागिद्दु मारकास्त्रगळिंद हल्ले माडि भीकर हत्ये गैदिद्दारे। मेणसिनहळ्ळि मूलद हेमंत कुमार कोलेयादंत व्यक्तियागिद्दु इन्नु कोले माडिदंत आरोपिगळु परारियागिद्दारे। हल्लेगोळगाद व्यक्तियन्न नारायण हृदयालय के रवाने माडलागिदे। चिकित्से फलकारियागदे सावनप्पिदारे। इन्नु कोलेगे कारण एनु अन्नुवंतदिन्नु कूड तिळिदु बंदिल्ल। हळे द्वेष अथवा बेरे कारण एंबुदन्न पोलीसरु तनिखेयन्न नडेसुत्ता इद्दारे। तनिखेय नंतरवे ई कोलेगे कारण एनु अन्नुवंतद्दु गोत्तागुत्ते। इस संबंध नम प्रतिनिधि हरीश नडेसिरुवंत वाक्थ्रू इदे नोडोण। ಕಳೆದ ರಾತ್ರಿ ಕೆಲಸವನ್ನ ಮುಗಿಸಿ ಬರುವಂತ ಸಂದರ್ಭದಲ್ಲಿ ಬೈಕ್ ಗೆ ಡಿಕ್ಕಿ ಹೊಡೆದು ಹಿಂಬದಿಯಿಂದ ಬಂದಿರತಕ್ಕಂತ ಕಾರ್ ನಲ್ಲಿ ಇದ್ದ ಏನು ದುಷ್ಕರ್ಮಿಗಳು ನಾಲ್ಕು ಜನ ದುಷ್ಕರ್ಮಿಗಳು ಮಾರುಕಟ್ಟೆಗಳಿಂದ ಹಲ್ಲೆ ಮಾಡಿ ಮತ್ತೆ ಕೊಲೆ ಮಾಡಿ ಇರುವಂತ ಘಟನೆ ಒಣಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರತಕ್ಕಂತದ್ದು। ಈಗಾಗಲೇ ನೀವು ದೃಶ್ಯಾವಳಿಗಳನ್ನು ನೋಡ್ತಿರಬಹುದು। ಈ ಒಣಕನಹಳ್ಳಿ ಗ್ರಾಮ ಪಂಚಾಯತಿಗೆ ಹೋಗುವಂತ ಸಂದರ್ಭದಲ್ಲಿ ಏನು ಹೇಮಂತ್ ಕುಮಾರ್ ಎಂಬಾತ ಏನು ಕೆಲಸ ಮುಗಿಸಿ ಅಂತ ಹೋಗುವಂತ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದಿರತಕ್ಕಂತ ಏನು ದುಷ್ಕರ್ಮಿಗಳು ಏನಿದ್ದಾರೆ ಅದನ್ನ ಅಡ್ಡಗಟ್ಟಿ ಡ್ರ್ಯಾಗನ್ ಮತ್ತೆ ಮುಚ್ಚುಗಳಿಂದ ಕೊಚ್ಚಿ ಕೊಲೆ ಮಾಡಿರತಕ್ಕಂತ ಆ ಘಟನೆ ಸಹ ನಡೆದಿರತಕ್ಕಂತ ಈಗಾಗಲೇ ಕ್ರೈಮ್ ನಲ್ಲಿ ನಡೆದಿರತಕ್ಕಂತ ಸ್ಪಾಟ್ ಮಾಜರ್ ಗೆ ಮತ್ತೆ ಫಾರೆನ್ಸಿಕ್ ಅನ್ನ ಬರುವಂತ ಉದ್ದೇಶದಿಂದ ಈಗೊಂದು ಪೊಲೀಸರು ಕೂಡ ಒಂದು ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೊಳ್ತಿರತಕ್ಕಂತ ಜೊತೆಗೆ ಏನಂತಂದ್ರೆ ಈ ಒಂದು ಮೃತ ಹೇಮಂತ್ ಏನಿದಾನೆ ಆತ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರತಕ್ಕಂತದ್ದು ಆದರೆ ಘಟನೆ ನಡೆದಂತ ಸಂದರ್ಭದಲ್ಲಿ ಆತನನ್ನ ಉಳಿಸುವಂತ ಪ್ರಯತ್ನ ಮಾಡೋದಕ್ಕೆ ಏನೊಂದು ಚಂದಾಪುರದ ನಾರಾಯಣ ಹೃದಯಾಲಯಕ್ಕೆ ಒಂದು ಶಿಫ್ಟ್ ಮಾಡಂತ ಮಾಡಿರ್ತಾರೆ ಆದರೆ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಚಿಕಿತ್ಸೆ ಫಲಕಾರಿಯಾಗಿ ಸಾವನ್ನಪ್ಪಿರತಕ್ಕಂತದ್ದು। ಆದರೆ ಈ ಒಂದು ಘಟನೆಗೆ ಪ್ರಮುಖವಾಗಿ ಏನು ಅನ್ನೋದ್ರು ಕೂಡ ಒಂದು ಪೊಲೀಸರು ಕೂಡ ಒಂದು ಮಾಹಿತಿ ಕೂಡ ಕಲೆ ಹಾಕಿರತಕ್ಕಂತದ್ದು। ಆದರೆ ಈ ಒಂದು ಮಧ್ಯ ಏನೊಂದು ಮಡಕನಹಳ್ಳಿ ಗ್ರಾಮ ಪಂಚಾಯತಿ ಏನೊಂದು ಹೋಗುವಂತ ರಸ್ತೆಯಲ್ಲಿ ಇದು ನಿರ್ಜನ ಪ್ರದೇಶ ಆಗಿರೋದ್ರಿಂದ ರಾತ್ರಿ ಆಗಿದ್ದರಿಂದ ಇಲ್ಲಿ ದುಷ್ಕರ್ಮಿಗಳು ಕೂಡ ಒಂದು ಅಟ್ಯಾಕ್ ಆಗಿರತಕ್ಕಂತದ್ದು। ಆದರೆ ಏನು ಕಾರಣಕ್ಕೋಸ್ಕರ ಈ ಒಂದು ಘಟನೆ ನಡೆದಿರತಕ್ಕಂತದ್ದು ಎಲ್ಲಾ ಆಯಾಮಗಳಲ್ಲಿ ಕೂಡ ಒಂದು ಪೊಲೀಸರು ಕೂಡ ಒಂದು ತನಿಖೆಯನ್ನು ನಡೆಸಿರತಕ್ಕಂತದ್ದು। ಒಟ್ಟಾರೆ ಏನು ಇತ್ತೀಚೆಗೆ ಆನಿಕಲ್ ವ್ಯಾಪ್ತಿಯಲ್ಲಿ ಪುಂಡ್ರಾ ಹಾವಳಿ ಮತ್ತು ದುಷ್ಕರ್ಮಿಗಳು ಕೂಡ ಹೆಚ್ಚಾಗ್ತಿದ್ದಾರೆ ಆದರೆ ಪೊಲೀಸರು ಕೂಡ ಎಲ್ಲ ಅದಿನ ಕಣ್ಣನ್ನ ಹಿಟ್ಟಿದ್ರು ಸಹ ಈ ತರದ ಘಟನೆಗಳು ಸಹ ನಡೆಯುತ್ತಕಂತದ್ರ ಘಟನೆಗಳು ಕೂಡ ನಡೆಯುತ್ತಿರತಕ್ಕಂತದ್ದು। ಆದರೆ ಈ ಪೊಲೀಸರು ಯಾವ ರೀತಿ ಒಂದು ತನಿಖೆಯನ್ನ ಮತ್ತೆ ಆಯಾಮಗಳಲ್ಲಿ ಮುಂದುವರಿಸಿ ಆರೋಪಿಗಳನ್ನು ಪತ್ತೆ ಹಚ್ಚುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ। ಕ್ಯಾಮೆರಾಮ್ಯಾನ್ ಸುರೇಶ್ ಜೊತೆ ಹರೀಶ್ ಗೌತಮನಂದ ಪ್ರಜಾ ಟಿವಿ ಆನೇಕಲ್।